ಸದಾ ಒಂದಿಲ್ಲೊಂದು ವಿವಾದಗಳನ್ನು ಸೃಷ್ಟಿ ಮಾಡುತ್ತಾ ಇರುವ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಈಗೊಂದು ಮತ್ತೊಂದು ವಿವಾದವನ್ನು ಹುಟ್ಟಾಕಿದೆ ಏನು ಅಂತ ಬ್ರೇಕಿಂಗ್ ನ್ಯೂಸ್ ನಲ್ಲಿ ನೋಡೋಣ ಸದಾ ಒಂದಿಲ್ಲೊಂದು ವಿವಾದಗಳನ್ನು ಸೃಷ್ಟಿಸುತ್ತಲೇ ಇರುವ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಈಗ ಮತ್ತೊಂದು ವಿವಾದವನ್ನು ಹುಟ್ಟಾಕಿದೆ. ಹಿಂದೂಗಳ ಪ್ರಸಿದ್ಧ ದೇಗುಲ ಮಂಗಳೂರಿನ ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ ಭಾವೈಕ್ಯತಾ ಸಮಾವೇಶವನ್ನು ಆಯೋಜಿಸಿದೆ. ಅದು ಕೂಡ ಅಕ್ಟೋಬರ್ 29 ದೀಪಾವಳಿಯ ದಿನದಂದು. ಅಂದಹಾಗೆ ಈ ಸಮಾವೇಶದ ನೇತೃತ್ವ ವಹಿಸಿರೋದು ವಿಧಾನ ಪರಿಷತ್ನ ಮುಖ್ಯ ಸಚೇತಕ ಐವಾನ್ ಡಿಸೋಜಾ ಅವರು. ಇದು ಈಗ ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಮುಜರಾಯಿ ಇಲಾಖೆಯ ನಿಯಮದ ಪ್ರಕಾರ ಹಿಂದೂಗಳ ಪವಿತ್ರ ಕ್ಷೇತ್ರದಲ್ಲಿ ಅನ್ಯ ಧರ್ಮೀಯರು ಯಾವುದೇ ಕಾರ್ಯಕ್ರಮವನ್ನು ಮಾಡೋ ಹಾಗಿಲ್ಲ. ಈ ಹಿಂದೆ ಕೂಡ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಆಮಂತ್ರಣದಲ್ಲಿ ಜಿಲ್ಲಾಧಿಕಾರಿ ಎಬಿ ಇಬ್ರಾಹಿಂ ಅವರ ಹೆಸರನ್ನು ಹಾಕಿ ಸರ್ಕಾರ ಹೈಕೋರ್ಟ್ನಿಂದ ಚೀಮಾರಿ ಹಾಕಿಸಿಕೊಂಡಿತ್ತು. ಆದರೆ ಈ ಚೀಮಾರಿಯಿಂದ ರಾಜ್ಯ ಸರ್ಕಾರ ಬುದ್ಧಿ ಕಲ್ತಿಲ್ಲ. ಸಮಾವೇಶಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರತಕ್ಕಂಥ ಹಿಂದೂ ಸಂಘಟನೆಗಳು ಬೇಕಾದರೆ ಐವಾನ್ ಡಿಸೋಜಾ ನೇತೃತ್ವದಲ್ಲಿ ಚರ್ಚ್ನಲ್ಲಿ ಸಮಾವೇಶ ಮಾಡಿಕೊಳ್ಳಿ ಅಂತ ತಿರುಗೇಟ್ ಹಾಕಿದ್ದಾರೆ. ತಮ್ಮ ವಿರುದ್ಧ ಸದಾ ಗುಡುಗುತ್ತಲೇ ಇರುವ ಕಾಂಗ್ರೆಸ್ ಮುಖಂಡ ಜನಾರ್ದನ ಪೂಜಾರಿಗೆ ತಿರುಗೇಟು ನೀಡೋ ಸಲುವಾಗಿ ಸಿಎಂ ಸಿದ್ದರಾಮಯ್ಯ ಈ ಸಮಾವೇಶವನ್ನು ಆಯೋಜಿಸಿದ್ದಾರೆ ಅಂತಕ್ಕಂಥ ಮಾತು ಕೂಡ ಕೇಳಿಬರ್ತಾ ಇದೆ. ನೇತೃತ್ವದಲ್ಲಿ ದೀಪಾವಳಿ ಹಬ್ಬ ಸರ್ವಧರ್ಮಗಳ ಒಂದು ಸಂಗಮ ಆಗಬೇಕು, ಎಲ್ಲ ಧರ್ಮದವರನ್ನು ಒಟ್ಟು ಸೇರಿಸಿ ಒಂದು ಸಂದೇಶ ಕೊಡಬೇಕು ಅಂತೇಳೋ ಉದ್ದೇಶದಿಂದ ನಮ್ಮ ಆಕ್ಷೇಪ ಇಷ್ಟೇ. ಯಾವುದೇ ಕಾರಣಕ್ಕೆ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಈ ರೀತಿ ರಾಜಕೀಯ ವ್ಯಕ್ತಿಗಳು ಉಪಯೋಗ ಮಾಡಲಿಕ್ಕೆ ನಾವು ಅನುಮತಿ ಕೊಡುವುದಿಲ್ಲ. ಅದು ಹಿಂದೂಗಳ ಜಾಗ, ಅದು ಹಿಂದೂಗಳಿಗೆ ಸಂಬಂಧಪಟ್ಟದ್ದು. ಅದನ್ನು ಕ್ರಿಶ್ಚಿಯನ್ಗಳೊಂದು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ನೀವು ದೀಪಾವಳಿ ಮಾಡಿದುಕೊಂಡ್ರೆ ಭಾವಾರ್ಥ ಆಗುವುದಿಲ್ಲ. ಈ ಭಾವಾರ್ಥಕ್ಕೆ ಅಡ್ಡ ಇರ್ತದೆ. ಎಸ್ ಬನ್ನಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಸುಖಪಾಲ್ ಅವರಿಂದ. ಸುಖಪಾಲ್, ಒಂದು ಕಡೆ ಹಿಂದೂ ದೇವಾಲಯದಲ್ಲಿ ಭಾವೈಕ್ಯತಾ ಸಮಾವೇಶವನ್ನು ಹಮ್ಮಿಕೊಂಡಿರೋದು ಒಂದು ವಿವಾದ, ಮತ್ತೊಂದು ಕಡೆ ಜನಾರ್ದನ ಪೂಜಾರಿ ಅವರಿಗೆ ತಿರುಗೇಟು ನೀಡೋದು ಹೇಗೆ ಈ ಸಮಾವೇಶದಿಂದ? ಯಾತಕ್ಕೋಸ್ಕರ ಸಮಾವೇಶದ ಆಯೋಜನೆ ಹಾಗಾದ್ರೆ ಅಂತ ಅರವಿಂದ್, ಪ್ರಮುಖವಾಗಿ ಹಿಂದೂ ದೇವಸ್ಥಾನದಲ್ಲಿ ಅನ್ಯ ಧರ್ಮೀಯರು ಯಾವುದೇ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬಾರದು ಅನ್ನುವಂಥದ್ದು ಮುಜರಾಯಿ ಇಲಾಖೆಯಲ್ಲಿ ಇರುವಂತ ಕಾನೂನು. ಈ ಹಿಂದೆ ಪುತ್ತೂರಿನಲ್ಲಿ ನಡೆದಿರುವಂತಹ ಘಟನೆಗೆ ಹೈಕೋರ್ಟ್ ಸೀಮಾರಿ ಹಾಕಿರುವಂತದ್ದು ನಮ್ಮ ಕಣ್ಮುಂದಿರುವಂತದ್ದು. ಜೊತೆಗೆ ಜನಾರ್ದನ್ ಪೂಜಾರಿ ಅವರಿಗೆ ಈ ಒಂದು ಕಾರ್ಯಕ್ರಮ ಹೇಗೆ ತಾಂಗು ಕೊಡುತ್ತೆ ಅನ್ನೋದಕ್ಕಿಂತ, ಅವರು ಪ್ರತಿ ವರ್ಷದಲ್ಲಿ ಮಂಗಳೂರಿನ ಕುದ್ರೋಳಿ ದೇವಸ್ಥಾನದಲ್ಲಿ, ಅದು ಜನಾರ್ದನ್ ಪೂಜಾರಿಯ ನೇತೃತ್ವದಲ್ಲಿರುವಂತ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಗೂಡುದೀಪ ಸ್ಪರ್ಧೆ ಸೇರಿದಂತೆ ದೀಪಾವಳಿ ಆಚರಣೆಯನ್ನ ಮಾಡಲಾಗುತ್ತೆ. ಹಾಗಾಗಿ ಇದು ಮೊದಲ ಬಾರಿಗೆ ಐವನ್ ಡಿಸೋಜಾ ಅವರು ಈ ರೀತಿಯಾಗಿ ಪೂಜಾರಿಯ ಕಾರ್ಯಕ್ರಮದ ಮಾರನೇ ದಿನವೇ ಈ ರೀತಿಯಾದಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇರುವುದು ಅವರಿಗೆ ಒಂದು ರೀತಿಯಲ್ಲಿ ಟಾಂಗ್ ಕೊಡುವಂತದ್ದು. ಜೊತೆಗೆ ಈ ಹಿಂದೆನೂ ಹಲವಾರು ಬಾರಿ ಸಿದ್ದರಾಮಯ್ಯನ ವಿರುದ್ಧ ಪೂಜಾರಿ ಅವರು ಸಾಕಷ್ಟು ಮಾತಾಡಿರೋದ್ರಿಂದ ಐವನ್ ಅವರು ಪೂಜಾರಿ ಅವರ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು ಸಾಕಷ್ಟು ಪ್ರಕರಣಗಳಲ್ಲಿ ಬೆಳಕಿಗೆ ಬಂದಿದೆ. ಒಟ್ಟಿನಲ್ಲಿ ಒಂದು ಹಿಂದೂ ದೇವಾಲಯದಲ್ಲಿ ಈ ರೀತಿಯಾಗಿ ಅನ್ಯ ಧರ್ಮೀಯರು ಯಾವುದೇ ಕಾರ್ಯಕ್ರಮ ಮಾಡಬಾರ್ದು ಅನ್ನುವಂತ ಇದ್ರು, ಈ ನಡುವೆ ಐವನ್ ಡಿಸೋಜಾ ಅವರು ಈಗ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಹಿಂದೂ ಪರ ಸಂಘಟನೆಗಳಿಂದ ಬಹಳಷ್ಟು ವಿವಾದಕ್ಕೆ ಒಳಗಾಗಿರುವಂತದ್ದು. ಅರವಿಂದ್, ಈ ಹಿಂದೆ ಏನಾದರೂ ಇದೇ ದೇವಸ್ಥಾನದಲ್ಲಿ ಈ ರೀತಿ ಭಾವೈಕ್ಯತಾ ಸಮಾವೇಶಗಳಾಗಿರೋ ಉದಾಹರಣೆ ಇದೆಯಾ ಸುಖಪಾಲ್? ಯಾವುದೇ ಕಾರ್ಯಕ್ರಮಗಳು ಈ ರೀತಿಯ ಕಾರ್ಯಕ್ರಮಗಳು ನಡೆದಿಲ್ಲ ಈವರೆಗೆ ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ. ಬೇರೆ ಬೇರೆ ರೀತಿಯಾದಂತಹ ಹಿಂದೂ ಪರ ಸಂಘಟನೆಗಳು ಅಥವಾ ಹಿಂದೂ ಧರ್ಮೀಯರ ಮುಂದೆ ನಿಂತು ಮಾಡುವಂತ ಕಾರ್ಯಕ್ರಮಗಳು ಬಹಳಷ್ಟು ನಡೆದಿದೆ. ಆದ್ರೆ ಅನ್ಯ ಧರ್ಮೀಯರು ಅದು ಮುಜರಾಯಿ ಇಲಾಖೆಯ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಯಾವುದೇ ಕಾರ್ಯಕ್ರಮವನ್ನ ಈವರೆಗೆ ಮಾಡಲಿಲ್ಲ. ಇದು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಈ ರೀತಿಯ ಮೊದಲ ಈ ಕಾರ್ಯಕ್ರಮ ಆಗ್ತಾ ಇರುವುದು. ಅರವಿಂದ್, ಈಗ ಹಿಂದೂ ಸಂಘಟನೆಯವರ ಆಕ್ಷೇಪ ಏನು? ಪ್ರಮುಖವಾಗಿ ಹಿಂದೂ ದೇವಸ್ಥಾನಗಳಲ್ಲಿ ಅನ್ಯ ಧರ್ಮೀಯರು ಬಂದು ಯಾವುದೇ ಕಾರ್ಯಕ್ರಮಗಳನ್ನ ಮಾಡಬಾರದು. ಒಂದು ವೇಳೆ ಹಿಂದೂ ದೇವಸ್ಥಾನಗಳಲ್ಲಿ ಇರುವವರೇ ಯಾರನ್ನಾದ್ರೂ ಅನ್ಯ ಧರ್ಮೀಯರನ್ನ ಕರೆದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಕಾನೂನಲ್ಲಿ ಆಸ್ಪದ ಇದೆ. ಆದ್ರೆ ಅನ್ಯ ಧರ್ಮೀಯರೇ ಕಾರ್ಯಕ್ರಮವನ್ನ ಸಂಘಟಿಸಿ ಇತರರನ್ನ ಕರೆದು ದೇವಸ್ಥಾನದ ಒಳಗೆ ಅಥವಾ ದೇವಸ್ಥಾನದ ಆವರಣದಲ್ಲಿ ಮಾಡುವುದಕ್ಕೆ ನಮ್ಮ ಒಂದು ವಿವಾದ ಸೃಷ್ಟಿಯಾಗಿರುವುದು. ಇದಕ್ಕಾಗಿ ಹಿಂದೂ ಪರ ಸಂಘಟನೆಗಳು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಅನ್ಯ ಧರ್ಮೀಯರು ದೇಗುಲದ ಒಳಗೆ ಪ್ರವೇಶನೇ ಮಾಡಬಾರದು ಅಂತ ಇವರ ವರ್ಷನ? ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿಯಾದಂತ ವರ್ಷನ ಇಡೀ ರಾಜ್ಯಾದ್ಯಂತ ಇಲ್ಲ.
ಅದು ನಿಮಗೆ ಕೇರಳ ರಾಜ್ಯದಲ್ಲಿ ಖಂಡಿತವಾಗಿ ಹಿಂದೂ ದೇವಸ್ಥಾನಗಳಿಗೆ ಇತರ ಧರ್ಮೀಯರು ಪ್ರವೇಶ ಮಾಡಬಾರದು ಅನ್ನುವಂತದ್ದು ಇದೆ ಆದರೆ ಇಲ್ಲಿ ಯಾವುದೇ ರೀತಿಯಾಗಿ ಈ ರೀತಿ ಅಂತ ನಿಬಂಧನೆಗಳಿಲ್ಲ ಇಲ್ಲಿ ಯಾರು ಬರಬಹುದು ದೇವಸ್ಥಾನಕ್ಕೆ ಇಲ್ಲಿನ ದೇವಸ್ಥಾನದ ತೀರ್ಥ ಪ್ರಸಾದಗಳನ್ನು ತಗೊಳ್ಳುವಂತದ್ದು ಯಾರು ಮಾಡಬಹುದು ಆದರೆ ಅನ್ಯ ಧರ್ಮೀಯರು ಕಾರ್ಯಕ್ರಮವನ್ನು ಸಂಘಟಿಸಬಾರದು ಅಂತ ಸ್ಪಷ್ಟವಾಗಿ ಇರುವಂತದ್ದು ಹಾಗಾಗಿ ದೇವಸ್ಥಾನದ ಮುಜರಾಯಿ ಇಲಾಖೆಗೆ ಸೇರುವಂತ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಾಗ್ಲಿ ಅಥವಾ ಇನ್ವಿಟೇಷನ್ ಗಳಲ್ಲೇ ಆಗ್ಲಿ ಅಥವಾ ಆಡಳಿತ ಸಮಿತಿಯಲ್ಲಾಗ್ಲಿ ಅನ್ಯ ಧರ್ಮೀಯರು ಇರಬಾರದು ಕೇವಲ ಹಿಂದೂ ಧರ್ಮೀಯರು ಮಾತ್ರ ಇರಬೇಕು ಅನ್ನುವಂತದ್ದು ಕಾನೂನು ಇದೆ ಅದನ್ನ ಇವರು ತಮ್ಮೆಲ್ಲ ಮಾಹಿತಿಗಾಗಿ ಇನ್ನು ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡೋದಕ್ಕೆ ವಿಧಾನ ಪರಿಷತ್ ಮುಖ್ಯ ಸಚೇತಕರಾದಂತಹ ಐವಾನ್ ಡಿಸೋಜಾ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಹಾಗೆ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಜಗದೀಶ್ ಶಣವ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಸರ್ ಇಬ್ಬರಿಗೂ ಕೂಡ ನಮಸ್ಕಾರ ನಮಸ್ಕಾರ ಡಿಸೋಜಾ ಅವರೇ ಮೊದಲಿಗೆ ನಿಮಗೆ ಪ್ರಶ್ನೆ ಈ ಭಾವೈಕ್ಯತಾ ಸಮಾವೇಶದ ಮೂಲ ಉದ್ದೇಶ ಏನು ನಾನು ಕಳೆದ ಬಾರಿ ಮುಸ್ಲಿಂ ಸಮುದಾಯದ ರಂಜಾನ್ ಸಂದರ್ಭದಲ್ಲಿ ಇಫ್ತಾರ್ ಕೂಟವನ್ನ ಮಾಡಿದ್ದೆ ಎಲ್ಲಿ ಮಂಗಳೂರಲ್ಲಿ ಓಕೆ ಈ ಸಮಾರಂಭದಲ್ಲಿ ಬಹಳ ಜನ ಎಲ್ಲಾ ಸಮುದಾಯದವರು ಬಂದಿದ್ರು ಅವರು ವೇದಿಕೆಯಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ರು ಅವ್ರು ಹೇಳಿದ್ರು ನೀವು ಇಫ್ತಾರ್ ಕೂಟ ಹಬ್ಬಗಳೆಲ್ಲ ನಮ್ಮನ್ನು ಒಟ್ಟು ಸೇರಿಸಿಕೊಂಡು ಅವಕಾಶ ಎಲ್ಲಾ ಸಮುದಾಯದವರನ್ನ ನಾವೆಲ್ಲ ಸಮುದಾಯದವರು ಸೇರಿಸುವ ಹಬ್ಬವನ್ನು ಆಚರಣೆ ಮಾಡಿ ಸಂತೋಷ ಹಾಗಾಗಿ ನೀವು ಇವತ್ತು ಇಫ್ತಾರ್ ಕೂಟ ಮಾಡಿದ್ರೆ ಮುಂದೆ ದೀಪಾವಳಿ ಮಾಡಬೇಕು ಕ್ರಿಸ್ಮಸ್ ಮಾಡಬೇಕು ಅನ್ನೋ ಸಲಹೆಯನ್ನ ಕೊಟ್ಟರು ಆ ದಿವಸ ನಾವು ತೀರ್ಮಾನ ಮಾಡಿದ್ರೆ ಆಯ್ತು ಈ ಸಲ ನಮ್ಮ ನಾನೀಗ ಜಗದೀಶ್ ಅವ್ರನ್ನ ಕೇಳ್ತೀನಿ ಸರ್ ನಿಮ್ಮ ಆಕ್ಷೇಪ ಯಾಕೆ ಈ ಭಾವೈಕ್ಯತಾ ಸಮಾವೇಶಕ್ಕೆ ನೋಡಿ ಇದೊಂದು ಹಿಂದೂ ದೇವಸ್ಥಾನ ಓಕೆ ಹಿಂದೂ ದೇವಸ್ಥಾನದಲ್ಲಿ ಹಿಂದೂಗಳ ಕಾರ್ಯಕ್ರಮವನ್ನು ಹಿಂದೂಗಳು ಮಾಡಿ ಐವನ್ರನ್ನು ಕರೆಯಲಿ ಮತ್ತೆ ಮೊಯ್ದೀನ್ ಬಾವರನ್ನು ಕರೆಯಲಿ ಖಾದರ್ ಅನ್ನು ಕರೆಯಲಿ ಯಾರನ್ನು ಕರೆಯಲಿ ಅದು ನಾವು ಕರೀಬೇಕು ಅದರಲ್ಲಿ ಬಿಜೆಪಿ ಸಂಘ ಮತ್ತೊಂದು ಬನ್ನೊಂದಿಲ್ಲ ಹಿಂದೂ ರಮಣಾತ್ರಿ ಕರೆಯಲಿ ಸಿದ್ದರಾಮಯ್ಯರು ಕರೆಯಲಿ ನಮ್ಮ ದೇವಸ್ಥಾನದಲ್ಲಿ ನಾವು ಕರೀಬೇಕು ಹೊರತಾಗಿ ಐವನ್ ಡಿಸೋಜಾರ್ ಅವರು ಅನ್ಯ ಮತೀಯರು ಅದು ಧಾರ್ಮಿಕ ಕ್ಷೇತ್ರ ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಕಾನೂನೇ ಇದೆ ಎಂಡೋಮೆಂಟ್ ಆಕ್ಟ್ ಇದೆ ಡಿಸಿ ಸಮೇತ ಇನ್ವಿಟೇಷನ್ ಅಲ್ಲಿ ತನ್ನ ಹೆಸರಾಗಬಾರ್ದು ಆಡಳಿತಾಧಿಕಾರಿ ಆಗಿ ಕೂಡ ಹೆಸರು ಹಾಕಬಾರ್ದು ಅಂತ ಇರುವಾಗ ನಮ್ಮ ದೇವಸ್ಥಾನದಲ್ಲಿ ಇವರು ಈಗ ಅವ್ರು ಹೇಳಿದ್ರು ಇಫ್ತಾರ್ ಕೂಟ ಮಾಡಿದ್ರು ಅಂತ ಅಂದ್ರೆ ಜಗದೀಶ್ ನಿಮ್ಮ ಆಕ್ಷೇಪ ಇರತಕ್ಕಂಥದ್ದು ಕಾರ್ಯಕ್ರಮವನ್ನ ಐವಾನ್ ಡಿಸೋಜಾ ಅವರು ಆಯೋಜನೆ ಮಾಡೋದು ಬೇಡ ನಾವುಗಳೇ ಮಾಡ್ತೀವಿ ಅಂತ ಖಂಡಿತ ನಾವುಗಳಲ್ಲ ಈಗ ಅವರ ನಾಯಕರುಗಳು ಕಾಂಗ್ರೆಸ್ನವರು ಅಲ್ಲಿ ಲೋಕಲ್ ಕಾರ್ಪೊರೇಟರ್ ಇದ್ದಾರೆ ಇಲ್ಲಿ ಉಸ್ತುವಾರಿ ಸಚಿವರು ಇದ್ದಾರೆ ಯಾರು ಬೇಕಾದ್ರೂ ಕರೆಯಲಿ ಐವನ್ ಡಿಸೋಜಾ ಕರೆಯುವಾಗಿಲ್ಲ ಕಾನೂನೇ ಇಲ್ಲ ಐವನ್ ತಾವೇನ್ ಹೇಳ್ತೀರಾ ಡಿಸೋಜಾ ಅವರೇ ನಾನು ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯನಲ್ಲ ಅಥವಾ ನಾನು ದೇವಸ್ಥಾನದಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಕೇಳಲಿಲ್ಲ ನಾನು ಕೇಳಿದಂತ ಜಾಗ ಎಲ್ಲಿದೆ ಅಲ್ಲಿ ಬೇರೆ ಕಾರ್ಯಕ್ರಮಗಳು ನಡೆಯುವಂತ ಸ್ಥಳ ಅಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಇದು ಕಾರ್ಯಕ್ರಮಗಳು ನಡೀತವೆ ಕಲ್ಕುಳ ಪ್ರದೇಶದಲ್ಲಿ ನಾನು ಹೋಗಿದ್ದೇನೆ ಭಾಗಿಯಾಗಿದ್ದೇನೆ ನಾವು ಹೋಗ್ತಾ ಇದ್ದೆ ಅದಕ್ಕೆ ನಾನು ಕೇಳಿದ್ರೆ ದೀಪಾವಳಿ ಸಮಾರಂಭ ಮಾಡುವಾಗ ಒಂದು ಹಬ್ಬದ ವಾತಾವರಣ ಬೇಕು ಮತ್ತೆ ಅದಕ್ಕೆ ದೇವಸ್ಥಾನ ಇಂತ ಸ್ಥಳಗಳೆಲ್ಲ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದು ನೀವು ಮಾಡುದಾದ್ರೆ ಅಲ್ಲಿ ಮಾಡಿ ಅಂತ ನನ್ನ ಕಾರ್ಯಕರ್ತರಿಗೆ ನನ್ನ ಜೊತೆ ಇರುವಂತ ನನ್ನ ಯುವಕರಿಗೆ ನಾನು ಸಲಹೆಯನ್ನು ಕೊಟ್ಟೆ ಹಾಗೆ ಅವರಲ್ಲಿ ಹೋಗಿ ಕೇಳಿದ್ರು ಈಗ ಈಗ ಐವಾನ್ ಅವರೇ ಒಂದು ಪ್ರಶ್ನೆ ನನ್ನ ಮಾತು ಕೇಳಿ ಒಂದು ಪ್ರಶ್ನೆ ಉದ್ಭವ ಆಗೋದು ಆಯ್ತು ಭಾವೈಕ್ಯತಾ ಸಮಾವೇಶಕ್ಕೆ ಯಾರ ಆಕ್ಷೇಪಣೆನೂ ಇಲ್ಲ ಆದ್ರೆ ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಹಿಂದೂ ದೇಗುಲದಲ್ಲೇ ಭಾವೈಕ್ಯತಾ ಸಮಾವೇಶ ಮಾಡಬೇಕು ಅಂತ ಏನು ಯಾಕೆ ಸುಮ್ನೆ ಬೇಡದೇ ಇರತಕ್ಕಂತ ವಿವಾದಗಳನ್ನ ಸರ್ಕಾರ ಮೈ ಮೇಲೆ ಹೇಳ್ಕೊಳ್ಳುತ್ತೆ ಹಂಗ ಮಾಡ್ಬೇಕು ಅಂತಂದ್ರೆ ಹೊರಗಡೆ ಏನಾದ್ರು ಆರ್ಗನೈಸ್ ಮಾಡ್ಬೋದಲ್ವಾ ನೀವು ನನ್ನ ಪ್ರಶ್ನೆ ನಾನು ನನಗೆ ವಿವಾದದ ಬಗ್ಗೆ ನನಗೆ ಸುಳಿವೇ ಇಲ್ಲ ನನಗೆ ಗೊತ್ತೇ ಇಲ್ಲ ಅವರು ಜಾಗ ಕೊಟ್ಟಿದ್ದಾರೆ ನಾವು ಒಪ್ಪಿದ್ದೇವೆ ಈಗ ನಾನೇನ್ ಮಾಡಿದ್ದೇನೆ ಈಗ ನಿನ್ನೆ ಯಾರು ಈ ಜಗದೀಶ್ ಶೆಣ್ಣುವ ಮತ್ತು ಪುರಾಣಿಕ್ ಅವರೆಲ್ಲ ಹೇಳಿದ್ಮೇಲೆ ಡಿಫ್ರೆನ್ಸ್ ಅಲ್ಲ ಅಲ್ಲ ಇಲ್ಲ ಒಂದೇನಾಗುತ್ತೆ ಡಿಸೋಜಾ ಅವರೇ ನೀವು ಹಿಂದೂ ಹಿಂದೂ ಧರ್ಮೀಯರ ಭಾವನೆಗಳಿಗೆ ಯಾಕೆ ಧಕ್ಕೆ ತರ್ತಾ ಇದ್ದೀರಾ ಅಂತ ಪ್ರಶ್ನೆ ಈಗ ಹಿಂದೂ ಆಗಿರ್ಬೋದು ಧರ್ಮ ಮುಸ್ಲಿಂ ಆಗಿರ್ಬೋದು ಕ್ರಿಶ್ಚಿಯನ್ಸ್ ಆಗಿರ್ಬೋದು ಅವರವರಿಗೆ ಅವ್ರದೇ ಆದ ಧರ್ಮದ ಬಗ್ಗೆ ಗೌರವ ಇರುತ್ತೆ ಒಂದು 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 ಯಾಕೆ ನೀವು ಈ ರೀತಿ ಅವ್ರಿಗೆ ಅಂದ್ರೆ ಅವರ ಭಾವನೆಗೆ ಧಕ್ಕೆ ತರುವಂತ ಕೆಲಸವನ್ನ ಈಗ ಯಾಕೆ ಮಾಡ್ತಾ ಇದ್ದೀರಾ ಧಕ್ಕೆ ತರುವ ಪ್ರಶ್ನೆ ಇಲ್ಲ ಎಲ್ಲರೂ ಒಟ್ಟಾಗಿ ಮಾಡ್ಬೇಕಂತ ಈಗ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದಾರಲ್ಲ ಈಗ ಧಕ್ಕೆ ಸರ್ವ ಪ್ರಶ್ನೆ ಎಲ್ಲರೂ ಒಟ್ಟಾಗಿ ಬಾಳ್ಬೇಕು ಅಂತ ಮತ್ತು ಜಗದೀಶ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ಹಿಂದೂ ಅಂತ ಹೇಳಿದ್ರೆ ಅದು ನಮ್ಮ ಜೀವನದ ಪದ್ಧತಿ ಅಂತ ನಾವು ಹೇಳ್ಕೊಳ್ಳುವಂತ ಅಂತವರು ಜೀವನದ ಪದ್ಧತಿ ಅಂದ ಮೇಲೆ ಯಾರು ಯಾರ ಜೊತೆಯಲ್ಲಿ ಕೂಡ ಬೆರೆತು ಇರಬೇಕಾದಂತ ಪದ್ಧತಿ ಆಯ್ತಪ್ಪ ಆಯ್ತಪ್ಪ ಡಿಸೋಜಾ ಅವರು ಒಂದೇನಂತಂದ್ರೆ ಫೈನ್ ಫೈನ್ ದೀಪಾವಳಿ ಹಬ್ಬದ ದಿನನೇ ಮಾಡ್ತಾರೆ ಅಂತ ಇಟ್ಕೊಳ್ಳಿ ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಲೀಡರ್ಸ್ ಗಳಿಲ್ವಾ ನಿಮ್ಮದು ಯಾಕೆ ನಾಯಕತ್ವ ಅಂತ ಪ್ರಶ್ನೆ ಇವಾಗ
ಇದು ಜಗದೀಶ್ ಅವರು ಕೇಳ್ತಾ ಇರತಕ್ಕಂತ ಪ್ರಶ್ನೆ, ಇದಕ್ಕೆ ಉತ್ತರ ಕೊಡಿತಾವು. ಈಗ ಅವ್ರಿಗೇನು ಹೇಳುದು, ಪುತ್ತೂರು ದೇವಾಲಯ ಪುತ್ತೂರು ದೇವಾಲಯದಲ್ಲಿ ಕಮಿಷನ್, ನಾನೇನು ಆಡಳಿತ ಮಂಡಳಿ ಕೇಳಿಲ್ಲ, ನಾನೇನು ಅರ್ಚನೆ ಮಾಡ್ಲಿಕ್ಕೆ ಕೇಳಿಲ್ಲ, ನಾನು ಅಥವಾ ಇನ್ಯಾರಾದ್ರು ಅಲ್ಲಿ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಿಲ್ಲ. ನಾನು ಮಾಡಿದ್ದು ಗೂಡ್ದೀಪ ಸ್ಪರ್ಧೆ ಅಚ್ಚು ವಿತರಣೆ, ನಾನು ಮಾಡಿರ್ತಕ್ಕಂತ ಕನ್ನಡಕ ವಿತರಣೆ, ನಾನು ಮಾಡಿರ್ತಕ್ಕಂತದ್ದು ಮಾಡಿ ನಮ್ಮನ್ನು ಕರೀರಿ, ನಾವು ಬರ್ತೇವೆ. ವಿವಾದಗಳನ್ನ ಮೈ ಮೇಲೆ ಎಳ್ಕೊಳ್ಳೋದೇ ಭಾವೈಕ್ಯತಾ ಸಮಾವೇಶ. ನೀವು ಚರ್ಚೆ ಮಾಡಿದ್ರ, ಎಲ್ಲರ ಒಪಿನಿಯನ್ ತಗೊಂಡಿದ್ರ, ಈ ರೀತಿ ಪ್ರಶ್ನೆಗಳನ್ನ ಜಗದೀಶ್ ಅವರು ಕೇಳ್ತಾ ಇದ್ದಾರೆ, ಆಯ್ತಾ? ಇದಕ್ಕೇನ್ ಹೇಳ್ತೀರಾ ತಾವು? ಹಲೋ ಡಿಸೋಜ ಅವರೇ, ಈಗ ನಾನು ಒಂದು ನಿಮಿಷ, ನಾನು ನಿಮ್ಮ ಸೆಬಾಸ್ಟಿಯನ್ ಚರ್ಚ್ಗಳ ಚರ್ಚಿನಲ್ಲಿ ಕ್ರಿಸ್ಮಸ್ ಆಚರಣೆ ನಾನು ಜಗದೀಶ್ ಅನ್ನೋ ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ಮಾಡಿ, ನೀವು ಕ್ರಿಶ್ಚಿಯನ್ರು ಬನ್ನಿ ನಾವು ಸರ್ವಧರ್ಮ ಸಮನ್ವಯ ಮಾಡುವ ಅಂತಂದ್ರೆ ಅದು ಸರಿ ಆಗ್ತದಾ? ನೀವು ಈಗ ಇಫ್ತಾರ್ ಕೂಡ ಮಾಡಿದ್ರೆ ಎಲ್ಲಾದ್ರೂ ಹೋಗಿ ಮಸೀದಿಯಲ್ಲಿ ಜಗದೀಶ್ ಅವ್ರು ಕೇಳ್ತಾರೆ, ಏನ್ ಹೇಳ್ತೀರಾ? ನೀವು ನೀವು ಚರ್ಚಿಗೆ ಹೋಗ್ಲಿ, ಹೋಗಿ ಅಲ್ಲಿ ಲಾಕ್ಷಲ್ವಾ ಸ್ವಾಮಿ, ನಿಮ್ಮ ನೀವು ನಿಮ್ಮವ್ರು ನಮ್ಮನ್ನು ಕರೆದಿದ್ದು, ನಾವು ಹೋಗಿದ್ದು ಹೌದಾ? ಮತ್ತು ಮತ್ತು ಸರ್ವಧರ್ಮ ಸಮ್ಮೇಳನದಾಗ ನಾವು ಹೋಗುದಿಲ್ಲ ಧರ್ಮಸ್ಥಳಕ್ಕೆ. ಸರಿ ಸ್ವಾಮಿ, ಧರ್ಮಸ್ಥಳದಲ್ಲಿ ನೀವು ಕರೆಯುವುದಲ್ಲ, ಹೆಗ್ಡೆ ಅವರು ಕರೆಯುವುದು. ಇನ್ಫ್ಯಾಕ್ಟ್ ಚರ್ಚಲ್ಲಿ ಕ್ರಿಶ್ಚನ್ ಕರೆದದ್ದು, ನಾವು ಹೋಗಿದ್ದು ಸಂಗಣಿಕೆ. ಜಗದೀಶ್ ಕ್ವಶನ್ ಕ್ಲಿಯರ್ ಆಗಿದೆ, ಕರೆದವರು ಯಾರು ಅನ್ನೋದು ಮುಖ್ಯ ಆಗುತ್ತೆ ಅಂತ ಅವ್ರು ಕೇಳ್ತಾರೆ. ಅಲ್ಲ, ಇದು ಅದಕ್ಕಿಂತ ಜಾಸ್ತಿ ಆಗಿ ನನಗೆ ಕೊಟ್ಟಿರ್ತಕ್ಕಂಥದ್ದು ಸ್ಥಳಾವಕಾಶ ಕಾರ್ಯಕ್ರಮ ಮಾಡಲಿಕ್ಕೆ. ರೈಟ್ ರೈಟ್, ಐ ವಾಂಟ್ ಟು ಸೇ ಥ್ಯಾಂಕ್ ಯು ನಮ್ಮ ಜೊತೆ ಮಾತಾಡಿದ್ದಕ್ಕೆ, ಧನ್ಯವಾದ. ಹಾಗೆ ಜಗದೀಶ್ ಅವರೇ, ತಮಗೂ ಕೂಡ ಧನ್ಯವಾದ ಪಬ್ಲಿಕ್ ಟಿವಿ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ. ಒಟ್ಟಾರೆ ಒಂದು ರೀತಿ ವಿವಾದ, ಇದು ವಿವಾದ ಆಗದೇನೆ ಒಂದು ರೀತಿ ಭಾವೈಕ್ಯತಾ ಸಮಾವೇಶ ಆಗಿದ್ದರೆ ಅದನ್ನ ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ರು. ಒಂದು ಪಂಗಡದವರಿಂದ ಈಗ ಆಕ್ಷೇಪಣೆ ವ್ಯಕ್ತವಾಗಿದೆ ಅಂತಂದ್ರೆ ಸರ್ಕಾರ ಈ ವಿಚಾರವಾಗಿ ಸ್ವಲ್ಪ ಚಿಂತನೆಯನ್ನ ನಡೆಸಬೇಕಾಗುತ್ತೆ ಅಂತಕ್ಕಂಥದ್ದು ಕೆಲವರ ಅಭಿಪ್ರಾಯವಾಗಿದೆ. ಇದರ ಮೂಲಕ ಯಡಿಯೂರಪ್ಪನವರಿಗೆ ರಾಜಕೀಯ ಪುನರ್ಜನ್ಮವೂ ಸಿಕ್ಕಿತು. ಅಕ್ರಮ ಗಣಿಗಾರಿಕೆಗಾಗಿ 20 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದ ಪ್ರಕರಣದಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ಇವತ್ತು ಯಡಿಯೂರಪ್ಪನವರಿಗೆ ಕ್ಲೀನ್ ಚಿಟ್ ಕೊಟ್ಟಿತ್ತು. ಕಳೆದ ಹಲವಾರು ದಿವಸಗಳಿಂದ ತುಂಬಾ ಸೀರಿಯಸ್ ಆಗಿರುವಂತಹ ವಾತಾವರಣ, 55 ದಿನಗಳ ಬಳಿಕ ಕಾಡಾನೆ ಸಿದ್ದನನ್ನ ಒಂದಷ್ಟು ಸರ್ಕಸ್ ಮಾಡಿ ಆತನಿಗೆ ರಿಲೀಫ್ ಕೊಡುವಂತಹ ಪ್ರಯತ್ನ ಆಯಿತು. ಆದರೆ ಎಲ್ಲವೂ ಕೂಡ ಈಗ ವಿಫಲ ಆದಂಗೆ ಕಾಣಿಸ್ತಾ ಇದೆ. ಕ್ರೇನ್ ಅನ್ನು ತರಿಸಿ ಕಾಡಾನೆ ಸಿದ್ದನನ್ನ ಎತ್ತೋದಕ್ಕೆ ಹೆಣಗಾಡಿ ಸೋತೋದ್ರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು.